ಹಾಯ್ ಗೈಸ್, ಐ ವೆಲ್ಕಮ್ ಬ್ಯಾಕ್ ಟು ದ ಅನದರ್ ವಿಡಿಯೋ. ಟಾಪಿಕ್ ಏನಂತ ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿರ್ತೀರ. ತುಂಬ ಜನದ ರಿಕ್ವೆಸ್ಟ್ ಇತ್ತು ಈ ವಿಡಿಯೋ ಮಾಡಿ ಬ್ರೋ, ಆದಷ್ಟು ಬೇಗ ಮಾಡಾಕಿ, ನಮ್ಮ ಅಕ್ಕಿಗೆ ಈ ಥರ ಪ್ರಾಬ್ಲಮ್ ಐತೆ ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ಅದು ಪ್ರಾಬ್ಲಮ್ ಅಂತ ಹೇಳಂಗಿಲ್ಲ. ಸೊ ಏನಂತಂದರೆ ಯಾವ ರೀತಿಯಾಗಿ ನಿಮ್ಮ ಅಕ್ಕಿಗಳಿಗೆ ನೀವು ಕಫ ತೆಗೆಯೋದು ಅಂತ ಈ ಟಾಪಿಕಲ್ಲಿರುತ್ತೆ. ಸೊ ನಿಮ್ಮ ಅಕ್ಕಿಗೂ ಏನಾದರೂ ಪ್ರಾಬ್ಲಮ್ ಈ ರೀತಿ ಬಂದಿದ್ದರೆ, ಕಫ ತೆಗೆಯೋದು ಅಂತ ಗೊತ್ತಿಲ್ಲ ಅಂತಂದರೆ ನೀವು ಸರಿಯಾದ ವೀಡಿಯೋಗೆ ಬಂದಿದ್ರೆ ಗೈಸ್, ಓಕೆನಾ. ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಫುಲ್ಲು ಯೂಸ್ ತೊಗೊಂಡೋಗಿ, ಓಕೆನಾ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲ್ಗೆ ಯಾರು ಹೊಸಬಿದ್ದರೆ ಸಬ್ಸ್ಕ್ರೈಬ್ ಹಾಕೊಂಬಿಡ್ರಿ, ಜೊತೆಗೆ ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ಇದೇ ರೀತಿ ನಾನು ಹಾಕೋ ವೀಡಿಯೋಗಳೆಲ್ಲ ನೋಟಿಫಿಕೇಷನ್ ಮುಖಾಂತರ ಮೊದಲನೇದಾಗಿ ತಲುಪುತ್ತೆ. ಸೊ ಇವಾಗ ಫಸ್ಟು ನಾನು ಯಾವ ರೀತಿಯಾಗಿ ನಿಮಗೆ ಅಕ್ಕಿಲಿ ಕಫ ಪ್ರೆಸೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಕಫ ಅನ್ನೋಂಗಿಲ್ಲ, ಕಫ ಪ್ಲಸ್ ಧೂಳು ಎರಡೂ ಪ್ರೆಸೆಂಟ್ ಆಗಿರುತ್ತೆ ಅಕ್ಕಿ ಗಂಟಲ್ಲಿ. ಸೊ ಅದರಿಂದ ಅದು ನೀವು ತುಂಬ ಸಲ ನೋಟಿಸ್ ಮಾಡಿರ್ತೀರ, ನಿಮ್ಮ ಅಕ್ಕಿಗಳು ತುಂಬ ಹಾರಿ ಬಂದು ಕೂತ್ಕೊತವೆ. ಸೊ ಕೂತ್ಕೊಂಡ ನಂತರ ಏನಂತಂದರೆ ಕತ್ನ ಅಲ್ಲಾಡಿಸ್ತಾ ಇರುತ್ತೆ ಅದು ಬಾಯಿ ಓಪನ್ ಮಾಡ್ಕೊಂಡು. ಸೊ ಏನಕ್ಕೆ ಆ ರೀತಿ ಅಂತ ನೀವು ತುಂಬ ಜನ ಏನು ಗೆಸ್ ಮಾಡಿರ್ತೀರ, ಇವಾಗ ಆರು ಬಂದಿದೆ, ಅದಕ್ಕೆ ನೀರು ಬೇಕಾಗಿರುತ್ತೇನೋ ಅದಕ್ಕೆ ಆ ಥರ ಮಾಡ್ತಾಯಿದೆ ಅಂತ ತುಂಬ ಜನದ್ದು ಗೆಸ್ಸಿಂಗ್ಸ್ ಇರುತ್ತೆ. ಸೊ ಅದಲ್ಲ, ಅದೇನಂತಂದರೆ ಅಕ್ಕಿಗೆ ಕತ್ತಲ್ಲಿ ಕಫ ತುಂಬಿಕೊಂಡಿರುತ್ತೆ. ಸೊ ಅದು ರೀಸನ್ಗೋಸ್ಕರ ಅದು ಆ ರೀತಿ ಮಾಡುತ್ತೆ. ಸೊ ಕಫ ಎಲ್ಲಿಂದ ಬರುತ್ತೆ ಅಂತ ಇವಾಗ ಹೇಳ್ತೀನಿ ನೋಡಿ. ಸೊ ನೀವು ಅಂಗಡಿಯಿಂದ ಗೋಧಿ, ರಾಗಿ, ಹೆಸ್ರು ಕಾಳು ಏನೇನೋ ತಂದು ಹಾಕ್ತೀರ, ಫೀಡ್ಗಳೆಲ್ಲ ತಂದು ಹಾಕ್ತೀರ. ಸೊ ಯಾರಾದರೂ ನೀವು ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಹಾಕ್ತೀರಾ? ಇಲ್ಲ, ತರ್ತೀರಾ, ಹಾಕ್ತೀರಾ, ಹಂಗೆ ಮಾಡ್ತೀರಾ. ಸೊ ಅವಾಗ ಏನಾಗುತ್ತೆ, ಅದರಲ್ಲಿ ಆ ಫೀಡಲ್ಲಿ ಆಗಿರ್ಬೋದು, ರಾಗಿ, ಗೋಧಿ ಏನೇ ಆಗಿರ್ಬೋದು, ಅದರಲ್ಲಿ ಧೂಳು ತುಂಬಿರುತ್ತೆ, ಡಸ್ಟ್ ಪಾರ್ಟಿಕಲ್ಸ್ ಇರುತ್ತಲ್ವ. ಸೊ ಆ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಅದು ಸೀದಾ ತಿಂದಿದ್ದೇ ಫಿಲ್ಟ್ರ್ ಆಗುತ್ತೆ ನೋಡಿ. ಫಿಲ್ಟ್ರ್ ಆಗೋದು ಅದಕ್ಕೆ ಗಂಟ್ಲಲ್ಲಿ ಹಂಗೆ ಕೂತ್ಕೊಳ್ಳುತ್ತೆ, ಓಕೆನಾ. ಕಫ ರೀತಿಯಾಗಿ ಪ್ರೊಡ್ಯೂಸ್ ಆಗುತ್ತೆ. ಅದಾದ ನಂತರ ಆ ರೀತಿ ಮಾಡ್ತಾ ಇರುತ್ತೆ ಅಕ್ಕಿ. ಸೊ ಇವಾಗ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಗೆ ಹೇಗೆ ಕಫ ತೆಗೆಯೋದು ಅಂತ ಹೇಳ್ಕೊಡ್ತೀನಿ. ಸೊ ಗೈಸ್, ಎಲ್ಲರಿಗೂ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ ಸ್ಟಾರ್ಟಿಂಗಲ್ಲೇ, ಯಾಕಂತಂದರೆ ವೀಡಿಯೋ ಅಷ್ಟೊಂದು ಲೆಂತಿಯಾಗಿರುತ್ತೆ. ಪ್ಲಸ್ ಏನಂತಂದರೆ ನಿಮಗೆ ವಿಸಿಬಿಲಿಟಿನೂ ಚೆನ್ನಾಗಿರುತ್ತೆ. ಬಟ್ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಸೌಂಡು ತುಂಬಾ ಬರ್ತಾ ಇರುತ್ತೆ, ಯಾಕಂದರೆ ಇಲ್ಲಿ ಮನೆ ಪಕ್ಕದಲ್ಲಿ ಬೋರ್ ಆಗ್ತಾಯಿದ್ದಾರೆ, ಅದಕ್ಕೋಸ್ಕರ ಏನು ಮಾಡೋಂಗಿಲ್ಲ. ಸೊ ಬೋರ್ ಆಗ್ತಿದ್ದಾರೆ ಅಂತ ವೀಡಿಯೋ ಮಾಡದೆ ಇರೋಕ್ಕಾಗುತ್ತಾ? ಇಲ್ವಾ ಗೈಸ್? ಇಲ್ಲ, ಆಗಲ್ಲ. ಅದಕ್ಕೋಸ್ಕರ ನಾನು ಆದಷ್ಟು ಟ್ರೈ ಮಾಡ್ತೀನಿ ಜೋರಾಗಿ ಮಾತಾಡ್ಬಿಟ್ಟು ವಾಯ್ಸ್ ಕ್ಲಿಯರೆನ್ಸ್ ಕೊಡೋಕ್ಕೆ. ಸೊ ಇವಾಗ ಬನ್ನಿ ಯಾವ್ದಾದ್ರು ಒಂದು ಅಕ್ಕಿಗೆ ತೆಗೆಯೋಣ. ಸೊ ಇವಾಗ ಫಸ್ಟು ನಾವು ಟೈಗರ್ ಚಿನ್ನಿಗೆ ತೆಗೆಯೋಣ ಅಂದ್ಕೊಂಡಿದ್ದೀವಿ, ಯಾಕಂದರೆ ಅದು ನಿನ್ನೆಲ್ಲ ಆರಿ ಕೂತ್ಕೊಂಡಿದೆ. ಸೊ ಕಫ ಪ್ರೆಸೆಂಟ್ ಆಗಿರುತ್ತೆ, ಆಲ್ರೆಡಿ ಆಗಿದೆ, ನೋಡಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ಅದ್ರಲ್ಲಿ ತೆಗೆಯೋಣ ಅಂತ. ಸೊ ಕಫ ತೆಗೆಯೋದು ಯಾವ ರೀತಿ ಅಂತಂದರೆ ನಿಮಗೊಂದು ಪುಕ್ಕದ್ದು ಅವಶ್ಯಕತೆ ಇರುತ್ತೆ. ಪುಕ್ಕ ಗೊತ್ತಲ್ವ, ಅಕ್ಕಿಗಳು ಕಳ್ಳಿ ಉದುರಿಸಿರ್ತವೆ ನೋಡಿ, ಅದನ್ನೇ ಎತ್ತಿಕೊಂಡಿದ್ರೆ ಅದೇ ಯೂಸ್ ಮಾಡ್ಬೋದು. ಸೊ ಬನ್ನಿ, ನಾನು ಇವಾಗ ಪುಕ್ಕ ಎಲ್ಲ ಎತ್ಕೊಂಡು ಅಕ್ಕಿನ ಇಟ್ಕೊಂಡು ಸಿಗ್ತೀನಿ ನಿಮಗೆ. ಸೊ ಗೈಸ್, ಸ್ಟಾರ್ಟಿಂಗ್ ನಿಮಗೆ ಕಫ ತೆಗೆಯೋಕ್ಕೆ ಒಂದು ಪುಕ್ಕ ಬೇಕು ಗೈಸ್, ಓಕೆನಾ. ಯಾವ್ದಾರು ಅಕ್ಕಿ ಉದುರಿರೋ ರೆಕ್ಕೆನ, ಕಳ್ಳಿನ, ಇಲ್ಲಾಂದರೆ ಯಾವ್ದಾರು ಒಂದು ರೆಕ್ಕೆ ಉದುರಿರುತ್ತೆ, ಇಲ್ಲಾಂದರೆ ಯಾವ್ದಾರು ಒಂದು ಅಕ್ಕಿ ರೆಕ್ಕೆ ಕಿತ್ತಾಕ್ರಿ. ನಾವು ಆಸ್ಟ್ರೇಲಿಯನ್ ಕಿತ್ತಾಕಿದ್ದೀವಿ, ಯಾಕಂದರೆ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ, ಓಕೆನಾ. ಸೊ ಇವಾಗ ಏನು ಮಾಡಬೇಕು, ಹಂಗೆ ಬಾಯೊಳಗಡೆ ಹಾಕ್ಬಿಡೋದಲ್ಲ. ಸೊ ಎಲ್ಲ ಪ್ರೊಸೀಜರ್ ಇರುತ್ತೆ. ಸೊ ಇದನ್ನ ಫಸ್ಟು ಚೆನ್ನಾಗಿ ನೆನೆಸ್ಕೊಬೇಕು ಪುಕ್ಕನ, ಓಕೆನಾ. ಇವಾಗ ನೆನೆಸ್ಕೊಂಡಿನಿ ನೋಡಿ. ಸೊ ಈ ರೀತಿಯಾಗಿ ನೀಟಾಗಿ ಪುಕ್ಕನ ನೆನೆಸ್ಕೊಳ್ಳಿ. ಅಕ್ಕಿ ಪುಕ್ಕ ನೋಡಿ ಕ್ಲೀನಾಗಿ ನೆಂದಿದೆ. ಇವಾಗ ಅಬ್ಸರ್ವ್ ಮಾಡ್ಕೊಳ್ಳಿ, ಫುಲ್ಲು ಕ್ಲೀನಾಗಿ ನೆಂದಿದೆ ಪುಕ್ಕ. ಸೊ ಕ್ಲೀನಾಗಿ ನೆಂದಾದಮೇಲೆ ಹೆಂಗೆ ಇವಾಗ ಕಫ ತೆಗೆಯೋದು ಅಂತ ಗೈಸ್ ನೋಡ್ಕೊಳ್ಳಿ. ಇವಾಗ ಪುಕ್ಕನ ತೊಳೆದ್ಬಿಟ್ಟು ವಾಪಸ್ ಎತ್ತಿ ನೀಟಾಗಿ ಅದರಲ್ಲಿರೋ ನೀರೆಲ್ಲ ಹೋಗಿಸ್ಬಿಡ್ಬೇಕು, ಹಿಂಗೆ ಹೋಗಿಸ್ಬಿಟ್ಟು. ಸೊ ಇವಾಗ ಕಫ ತೆಗೆಯೋದು ಒಬ್ಬರಿಂದ ಯಾವುದೇ ಕಾರಣಕ್ಕೂ ಪಾಸಿಬಲ್ ಇಲ್ಲ ಗೈಸ್, ಓಕೆ. ನಾವು ಒಬ್ಬರಿಂದ ಯಾವುದೇ ಕಾರಣಕ್ಕೂ ತೆಗಿಯೋಕ್ಕಾಗಲ್ಲ. ಸೊ ಇಬ್ಬರಿದ್ರೆ ಮಾತ್ರ ತೆಗಿಯೋಕ್ಕೋಗಿ ಒಬ್ಬರಿದ್ದೇ ತೆಕ್ಕೊಳ್ಳೋಕೆ ಹೋಗ್ಬಿಟ್ಟು ಸೊ ಸುಮ್ಮನೆ ಅಕ್ಕಿಗೆ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸೊ ನೆಕ್ಸ್ಟ್ ಯಾವ ರೀತಿ ಮಾಡಬೇಕು ಅಂತಂದರೆ, ಅಕ್ಕಿ ಈ ರೀತಿ ಹಿಡ್ಕೊಂಡು, ಸೊ ಸ್ಟ್ರೈಟಾಗಿ ಇಡಬೇಕಾದ್ರೂ ಕತ್ತು, ಓಕೆನಾ. ಬೆಂಡಾಗಿದ್ದರೆ ಕಫ ಬರೋಲ್ಲ. ಈ ರೀತಿಯಾಗಿ ಸ್ಟ್ರೈಟಾಗಿ ಹಿಡ್ಕೊಂಡು, ಸೊ ಅದ್ರ ಕತ್ತು ಒಳಗಡೆ ಈ ರೀತಿಯಾಗಿ ಪುಕ್ಕನ ಹಾಕಬೇಕು, ಓಕೆನಾ. ಪುಕ್ಕನ ಹಾಕಿ ಸ್ವಲ್ಪ ಮಾತ್ರ ಹಾಕಿ, ಸೊ ಹಾಕ್ಬಿಟ್ಟು ಈ ರೀತಿಯಾಗಿ ತಿರುಗಿಸ್ಬೇಕು ನೋಡಿ. ಅಬ್ಸರ್ವ್ ಮಾಡ್ಕೊಳ್ಳಿ ಗೈಸ್, ಈ ರೀತಿಯಾಗಿ ತಿರುಗಿಸ್ಬೇಕು ಆ ಪುಕ್ಕನ. ಸೊ ಒಳಗಡೆ ಈ ರೀತಿಯಾಗಿ ತಿರುಗಿಸಿದಾಗ ನೋಡಿ, ಆಚೆ ಇದ್ದಿದ್ದು ಕಫ ಎಲ್ಲ ಅಲ್ಲಿ ಬರುತ್ತೆ ಗೈಸ್. ನೋಡಿ, ಅಬ್ಸರ್ವ್ ಮಾಡ್ಕೊಳ್ಳಿ ಎಷ್ಟು ಕಫ ಬಂದೈತೆ ಅಂತ ನೋಡ್ಬೋದು ಗೈಸ್. ಇಲ್ಲಿ ಕಫ ಫುಲ್ಲು ನೋಡಿ ಕ್ಲೀನಾಗಿ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ಈ ಅಕ್ಕಿಲಿ ಕಫ ಪ್ರೆಸೆಂಟ್ ಆಗಿದ್ದೆಲ್ಲ ಇಲ್ಲಿ ಬಂದೈತೆ, ಇವಾಗ ಈ ಪುಕ್ಕದಲ್ಲಿ ಬಂದೈತೆ. ಸೊ ನೀವು ಬೇಕಾದರೆ ಇದರಲ್ಲಿ 2 ಅಕ್ಕಿಗೂ ತೆಗಿಬೋದು. ಸೊ ಗೈಸ್, ಒಂದ್ಸಲಿ ತೆಕ್ಕೊಂಡಾದ್ಮೇಲೆ ಏನಂತಂದರೆ, ಒಂದ್ಸಲಿ ಕಫ ತೆಕ್ಕೊಂಡಾದ್ಮೇಲೆ ವಾಪಸ್ಸು ತೊಳ್ಕೊಂಡು ಮತ್ತೆ ವಾಪಸ್ ಇನ್ನೊಂದ್ಸಲಿ ತೆಗಿತೀನಿ ನಾನು ಇವಾಗ. ಸೊ ನಿಮ್ಮ ಅಕ್ಕಿಗೆ ಜಾಸ್ತಿ ಕಫ ಇಲ್ಲ ಅಂದರೆ ಒಂದೇ ಒಂದು ಸಲ ತೆಗೆದ್ರೆ ಸಾಕು. ಇದಕ್ಕೆ ಇನ್ನೊಂದು ಸ್ವಲ್ಪ ಇದೆ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ವಾಪಸ್ ನೀಟಾಗಿ ತೊಳ್ಕೊಂಡಿದ್ದೀನಿ. ಸೊ ತೊಳ್ಕೊಂಡು ವಾಪಸ್ ಇವಾಗ ಹಾಕ್ತೀನಿ ಕಫನ ತೆಗೆಯೋಣ ಇನ್ನೊಂದ್ಸಲಿ. ಸೊ ಯಾವುದೇ ಕಾರಣಕ್ಕೂ ಚಿಕ್ಕ ಮಕ್ಕಳೆಲ್ಲ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಸೊ ಯಾಕಂತಂದರೆ ಇದು ಕತ್ತು ಬಂದುಬಿಟ್ಟು ಸೆನ್ಸಿಟಿವ್ ಪಾಯಿಂಟ್ ತುಂಬಾ. ಅಲ್ಲೇನಾದರೂ ಮಿಸ್ಟೇಕ್ಸ್ ಆದರೆ ಅಕ್ಕಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಧಾನಕ್ಕೆ ಲೆಫ್ಟ್ ಟು ರೈಟ್ ಹಂಗೆ ಸುಮ್ಮನೆ ಸುತ್ತಿಸಿ. ಸೊ ಚಿಕ್ಕ ಮಕ್ಕಳು ಟ್ರೈ ಮಾಡೋಕ್ಕೆ ಹೋಗಿ ಚುಚ್ಚಿಗಿಚ್ಬಿಟ್ಟು ಅಕ್ಕಿ ಹೋಗ್ತಾವಷ್ಟೇ. ಸೊ ಜಾಸ್ತಿ ಹೊತ್ತು ಹಿಡ್ಕೊಳಕ್ಕೆ ಹೋಗ್ಬಿಡಿ, ಸ್ವಲ್ಪ ಹಿಂಗೆ ಆ ಕಡೆ ಈ ಕಡೆ ತಿರುಗಿಸ್ಬಿಟ್ಟು ಎತ್ಬಿಡಿ. ಸೊ ಕಫ ಅಷ್ಟೊಂದೇನು ಬಂದಿಲ್ಲ ಈ ಸಲ. ಸೊ ಈ ಸಲ ಏನಿಲ್ಲ, ಸ್ವಲ್ಪ ಕಫ ಮಾತ್ರ ಬಂದೈತೆ.
ಸೊ ಅಷ್ಟೇ ಗೈಸ್, ಬೇರೆ ಏನೂ ಇಲ್ಲ, ಇದು ಕಫ ತೆಗೆಯೋದು ಅಷ್ಟೇ ಗೈಸ್. ಇವಾಗ ಮತ್ತೆ ಇನ್ನೊಂದು ಅಕ್ಕಿಗೆ ತೆಗಿತಿದ್ದೀವಿ ನಾವು. ಒಂದೇ ಅಕ್ಕಿಗೆ ಮಾತ್ರ ಒಂದು ಪುಕ್ಕ ಯೂಸ್ ಮಾಡ್ತೀವಿ, ಅದಕ್ಕೋಸ್ಕರ. ಸೊ ಈ ಅಕ್ಕಿಗೆ ಸಬ್ಜಾದ್ ಕಿತ್ಕೊಂಡಿದ್ದೀನಿ. ನೋಡೋಣ ಸಬ್ಜಾದು ಕಫ ತೆಗಿಬೇಕಾದ್ರೆ ಇದ್ರದ್ದು ಕಿತ್ಕೊಳ್ಳೋಣ. ರಿವೆಂಜ್ ಅಲ್ಲಿಗೆ ಸರಿಯಾಗಿ ಬಿಡುತ್ತೆ ಗೈಸ್. ಇದಕ್ಕೂ ಅಷ್ಟೇ ಕ್ಲೀನಾಗಿ ಈ ಥರ ಪುಕ್ಕನ್ನು ತೊಳ್ಕೊಂಡು ನೀರಲ್ಲಿ ಹಚ್ಕೊಂಡು ವಾಪಸ್ ಕ್ಲೀನಾಗಿ ನೀರೆಲ್ಲ ಹೋಗಂಗೆ ಮಾಡಿಕೊಂಡು ಸೇಮ್ ಪ್ರೊಸೀಜರ್. ಆ ಅಕ್ಕಿಗೆ ಬೇರೆ ಈ ಅಕ್ಕಿಗೆ ಬೇರೆ ಏನಿಲ್ಲ. ಅಕ್ಕಿಗಳು ಸ್ವಲ್ಪ ಒದ್ದಾಡೋದ್ರಿಂದ ಗಟ್ಟಿಯಾಗಿ ಹಿಡ್ಕೊಂಡು ಮಾಡಿ. ಸೊ ನೋಡಿ ಈ ರೀತಿಯಾಗಿ ಕ್ಲೀನಾಗಿ ಅಕ್ಕಿ ಕತ್ತು ಸ್ಟ್ರೈಟಾಗಿರ್ಬೇಕು ಗೈಸ್. ಯಾವುದೇ ರೀಸನ್ಗೋಸ್ಕರ ಅಕ್ಕಿ ಕತ್ತು ಸ್ಟ್ರೈಟಾಗಿರ್ಬೇಕು ಯಾವತ್ತೂ. ಸೊ ನೀವು ಹಿಂಗೆ ಹಿಡ್ಕೊಂಡು ಇಲ್ಲಿಂದ ತುರುಗಿಸಿದ್ರೆ ಅಷ್ಟೇ ಹೋಯ್ತು ಅಂದ್ಕೊಳ್ಳಿ, ಅದಾಗಲ್ಲ. ಆಮೇಲೆ ಏನಾದರೂ ಡ್ಯಾಮೇಜ್ ಆದರೆ ಅಕ್ಕಿ ಹೋಗುತ್ತೆ. ಸೊ ಈ ರೀತಿಯಾಗಿ ಅಕ್ಕಿ ಕತ್ತು ಸ್ಟ್ರೈಟಾಗಿ ಹಿಡ್ಕೊಂಡ್ರೆ ನೀವು ಹಿಂಗೆ ಹಾಕಿದ್ರೆ ಸಾಕು, ಅದಕ್ಕೆ ಗೊತ್ತಾಗ್ಬಿಡುತ್ತೆ ಏನೋ ಕತ್ತಲ್ಲೇನೋ ಮಾಡ್ತಾ ಇದ್ದಾರೆ ಅಂತ. ಅದೇ ಸುಮ್ಮನೆ ಇದ್ಬಿಡುತ್ತೆ. ಓಕೆನಾ? ಈ ರೀತಿಯಾಗಿ ಆ ಕಡೆ ಈ ಕಡೆ ಹಿಂಗೆ ತಿರುಗಿಸಿ ನಿಮ್ಗೆ ಅಲ್ಲಿ ಮೂಮೆಂಟ್ ಗೊತ್ತಾಗುತ್ತೆ ಅದ್ರದ್ದು ಕತ್ತಲ್ಲಿ. ಓಕೆನಾ? ಇದರಲ್ಲಿ ಕಫ ಹೆವಿಯಾಗಿ ಐತೆ ಗೈಸ್. ನೋಡಿ ಕಫ ಐತೆ ಗೈಸ್ ಇದರಲ್ಲಿ, ಇಲ್ಲಿ ನೋಡ್ಬೋದು ನನ್ನ ಬೆರಳ ಮೇಲೆ. ಓಕೆನಾ ಗೈಸ್? ಇಷ್ಟೇ ಕಫ ತೆಗಿಯೋದು, ಬೇರೆ ಏನೋ ಸಿಕ್ಕಿಲ್ಲ. ಇದೇ ರೀತಿಯಾಗಿ ಆಲ್ಮೋಸ್ಟ್ ಎಲ್ಲರೂ ಕಫ ತೆಗಿಯೋದು ಅಕ್ಕಿಗಳಿಂದ. ಸೊ ಕಫ ತೆಗಿಯೋದು ತಿಂಗ್ಳಿಗೆ ಒಂದ್ಸಲಿ ತೆಗೆದ್ರೆ ತುಂಬಾ ಒಳ್ಳೆಯದು ಗೈಸ್. ಓಕೆನಾ? ಕಫ ತೆಗಿಯೋದ್ರಿಂದ ಅಕ್ಕಿಗೇನು ಏನು ಪ್ರಾಬ್ಲಮ್ ಇರೋಲ್ಲ. ಅಕ್ಕಿಗೆ ಗಂಟ್ಲಲ್ಲಿ ಕಟ್ಟಿರೋ ಕಫದಿಂದ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಅದನ್ನು ಹೋಗಿಸ್ದಂಗೆ ಆಗುತ್ತೆ ನೀವು ಅಷ್ಟೇ. ಸೊ ಒಂದು ತಿಂಗ್ಳಿಗೊಂದ್ಸಲಿ ಕಫ ತೆಗೆಯೋದ್ರಿಂದ ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರೋಲ್ಲ. ಅಕ್ಕಿ ತುಂಬಾ ಹೆಲ್ತಿಯಾಗಿರ್ತವೆ. ಹಾರಿ ಬಂದು ಕೂತ್ಕೊಳ್ಳೋ ಅಕ್ಕಿಗೆ ಆಲ್ಮೋಸ್ಟ್ ತೆಗಿತಾರೆ ಎಲ್ಲರೂ. ಸೊ ನೀವು ಅಷ್ಟೇ ಹಾರಾಡೋಕೆ ಹೋಗುತ್ತಲ್ವ ಜಾಸ್ತಿ, ಯಾವುದು ಹಾರುತ್ತೆ ಅಕ್ಕಿಗಳು ಅಂಥ ಅಕ್ಕಿಗೆ ತೆಗೀರಿ ಜಾಸ್ತಿ. ಇವಾಗ ಅಷ್ಟೊಂದೇನು ಸಿಕ್ಕಿಲ್ಲನೋ, ಕಫ ಪರವಾಗಿಲ್ಲ, ಸ್ವಲ್ಪ ಐತಷ್ಟೇ. ಸೊ ಅಷ್ಟೇ ಗೈಸ್ ಕಫ ತೆಗೆಯೋದ್ರ ಬಗ್ಗೆ ಇನ್ಫಾರ್ಮೇಷನ್. ಏನಾದರೂ ನಿಮ್ಗೇನಾದ್ರು ಸ್ವಲ್ಪ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ಬ್ರೋ ಯೂಸ್ಫುಲ್ ಆಯಿತು ಅಂತ ಕಮೆಂಟ್ ಹಾಕಿ. ಸೊ ನೆಕ್ಸ್ಟ್ ಯಾವ ವೀಡಿಯೋ ಬೇಕು ಅಂತ ಒಂದು ಕಮೆಂಟ್ ಹಾಕಿ ಗೈಸ್. ಓಕೆನಾ? ಗಿವ್ ಅವೇದ್ ರಿಸಲ್ಟ್ ಬಿಡೋಣ ಅಂತ ಇದ್ದೀನಿ, ಬಟ್ ಇನ್ನೂ ಅದರಲ್ಲಿ 300 ಕಮೆಂಟ್ಸು ಫಿಲ್ ಆಗಿಲ್ಲ. ಇನ್ನೊಂದು 8-9 ಕಮೆಂಟ್ಸ್ ಬೇಕಷ್ಟೇ. ಸೊ ಆದಷ್ಟು ಬೇಗ ಕಮೆಂಟ್ಸ್ ಫಿಲ್ ಆಗಿಲ್ಲ ಅಂತ ನಾನು ಅನ್ಕೊತಾ ಇದ್ದೀನಿ. ಸೊ ಕಮೆಂಟ್ಸ್ ಬೇಗ ಫಿಲ್ ಆಗಿದೆ, ವೀಡಿಯೋಸ್ ಸಿಗುತ್ತೆ ನಿಮಗೆ. ಓಕೆನಾ? ಗಿವ್ ಅವೇದ್ ರಿಸಲ್ಟು ನಿಮ್ಗೆ ಆದಷ್ಟು ಬೇಗ ಸಿಗುತ್ತೆ. ಸೊ ಅಷ್ಟೇ ಗೈಸ್ ಇವತ್ತಿನ ವೀಡಿಯೋ. ನಾವಾಗಾದರೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂಟಿಲ್ ದೆನ್ ಟೇಕ್ ಕೇರ್, ಬೈ ಬಾಯ್.